ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಹರಳುತ್ತಿದ್ದ ಈ ನಿನ್ನ ಮುದ್ದಾದ ಮುಖ ಕಮಲವು ಅದೇಕೆ ಹೇಮಂತ ತಾವರೆ ಋತುವಿನಂತೆ ಹಿಂದೆಗೆಯುತ್ತಿರುವುದಲ್ಲ? ಇಂದು ನನಗೊಂದು ಸ್ವಪ್ನ, ಅದು ಅಶುಭ ಸೂಚನೆ ಸ್ವಾಮಿ. ಹಾ ಅಶುಭ ಸೂಚನೆಗೆ ನಿನ್ನಂತ ವೀರ ರಮಣೀಯರು ಎಂದೆಂದಿಗೂ ಹಿಂದೆಗೆಯಬಾರದು. ಹಿಂದೆಗೆಯಲಿಲ್ಲ, ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ ಪದ್ಮ? ಆ ನನ್ನ ಸಹೋದರಿಯಾದ ರೋಹಿಣಿಯ ನೆನೆದು ನೆನೆದರ ಆ ನಿನ್ನ ಕಿರಿಯ ಸಹೋದರಿಯರ ಪಾತಕವನ್ನು ತಡೆಗಟ್ಟಲು ಕಷ್ಟವಾಯಿತು ಆ ಚಂದ್ರಮನಿಗೆ. ಅಲ್ಲಿ ನೋಡಿ, ಚಂದ್ರಮನಂತೆ ಚಲಿಸಿ ಬರುತ್ತಿರುದ ಆ ಮುಂಬೆಳಕು. ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನು ಬರುವ ಮುಂಬೆಳಕು. ಅವನವರಿಗೆ ನಮಸ್ಕರಿಸು. ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳಾಗಿರುವ ಏಕೆ ಮಗಳೇ? ಒಂದು ಅಶುಭ ಸೂಚನೆಯನ್ನು ಕಂಡಂತೆ ಈ ನಿಮ್ಮ ಮುದ್ದು ಮಗಳು. ಹಳಲೇಕೆ ಅದಕ್ಕೆ ಪದ್ಮ? ನೈಜ ಭಾವದ ಸುದ್ದಿ, ಸ್ವಪ್ನ ಗಂಧದ ಬೀಡು, ಮಳೆಗುಂದಿದ ನಿಂದು ಶೀತಕರಣಂಗಾಯಿತೆನ್ನೆಯ ಶಾಪ. ಹಾಗಾದ್ರೆ ನನ್ನ ರೋಹಿಣಿಯ ಗತಿ ಏನು ಅಪ್ಪಾಜಿ? ಗಾತಿಗೆಟ್ಟು ನಿಂತಿರುವಳ ಗಂಡನ ಪಕ್ಕದಲ್ಲಿಲ್ಲವೇ ಇನ್ನುಳಿದ ಸಹೋದರಿಯರು? ಸಹೋದರಿಯ ದ್ರೋಹ, ರೋಹಿಣಿಯ ಮೋಹ, ಇವೆರಡು ಎಡೆ ಮಾಡಿ ತಿನಿಸಿದ ಕಷ್ಟವನ್ನು ಆ ಚಂದ್ರಮನಿಗೆ. ಆ ಕಷ್ಟಕ್ಕೆ ಕ್ಷಮವಿಲ್ಲವೇ ಮಾವ? ಇಲ್ಲ ವಸುಂಧರ, ಇಲ್ಲ. ಮೇಲುಗಿರಿ ಕೀಳಾಗಿ ಹುರುಳಿದರು. ಸಪ್ತ ಸಾಗರಗಳು ಏಕಕಾಲದಲ್ಲಿ ಬಾತಿ ಹೋದರು. ಬ್ರಹ್ಮ, ವಿಷ್ಣು, ರುದ್ರಾದಿಗಳು ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ನೆರವೇರಿಸಲೇಬೇಕು. ಅದಿರಲಿ, ನೀನಿನ್ನು ಕ್ಷೇಮವೇ? ಕ್ಷೇಮವಾಗಿರುವೆನು. ದಕ್ಷಪತಿ ಆಶೀರ್ವಾದ ಬಲದಿಂದ ಸುಕ್ಷೇಮ. ಬಾಪು ಮಗಳೇ, ನಾನಿನ್ನು ಹೋಗಿ ಬರಲೇ? ಪಡಗಟ್ಟಲೆ ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದ ಮಸ್ತು. ಪ್ರಿಯಾ, ಸುಂದರಾಂಗ, ಸುಂದರಾಂಗಿ, ಪ್ರಿಯ
ಸೋತೆ ನಾನು ಪ್ರಿಯತಮ ಪ್ರಿಯತಮೆ ನಿನ್ನಂದಕ್ಕೆ ಆಹಾ. ಸೋತೆನು ನಾನು ಪದ್ಮ ಪ್ರಿಯತಮ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನಿನ್ನಂತರಂಗವ ನಾನೇನು ಬಲ್ಲೆನು ನಿಜ ಹೇಳು ದೇವಿಯೇ ನಾನಿನಗೆ ಬೇಡವೇ ನಿನ್ನಂತರಂಗವ ನಾನೇನು ಬಲ್ಲೆನು ನಿಜ ಹೇಳು ದೇವಿಯೇ ನಾನಿನಗೆ ಬೇಡವೇ ಬಾಯನ್ನ ಪ್ರೇಮ ತರಸಿ ತೋಳಿಂದ ನಿನ್ನನ್ನು ಬಳಸಿ ಬಾಯನ್ನ ಪ್ರೇಮ ತರಸಿ ತೋಳಿಂದ ನಿನ್ನನ್ನು ಬಳಸಿ ಬಾ ಪ್ರೀತಿಸು ಪ್ರೀತಿಸು ಹೃದಯ ರಾಣಿ ಬಾ ಪ್ರೀತಿಸು ಪ್ರೀತಿಸು ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮವಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಎಲ್ಲೋ ಇರುವೆಯೋ ನೀನು ಎಲ್ಲೋ ಇರುವೆನು ನಾನು ನಮ್ಮಿಬ್ಬರ ನಡುವಿನಲ್ಲಿ ವಿಧಿಗೋ ಬಂದರು ಎಲ್ಲೋ ಇರುವೆ ನೀನು ಎಲ್ಲೋ ಇರುವೆನು ನಾನು ನಮ್ಮಿಬ್ಬರ ನಡುವಿನಲ್ಲಿ ವಿಧಿಗೋ ಬಂದರು ದಯಿಸಿದೆ ನನ್ನ ತಲ್ಲಲ್ಲಿ ನಿನ್ನ ಅಗಲಿಕೆಯಾನು ದಯಿಸಿದೆ ನನ್ನ ನಲ್ಲಲ್ಲಿ ನಿನ್ನ ಅಗಲಿಕೆಯಾನು ಕಾಣದೆ ನಿನ್ನ ನೊಂದಿದೆ ಮನವು ಎಲ್ಲಿರುವೆಯೋ ನೀನು ಮರೆತೆ ಏಕೆ ನನ್ನ ನಿನಯಾಗಾದಿರುವೆನು ನಿನ್ನ ಮರೆತೆ ಏಕೆ ನಿನ್ನ ನಿನಯಾಗಾದಿರುವೆನು ನಿನ್ನ ನಿನ್ನ ಚಂದದ ನಗುವನ್ನು ಚೆಲ್ಲುತ್ತ ಬಂದು ಉಣಬಡಿಸಬೇಕೆ ಅಯ್ಯೋ ಜನಕನಾದ ದಕ್ಷದೇವನಿಗೆ ಕರುಣೆಯೇ ಇಲ್ಲದಂತಾಯಿತು ನನ್ನ ಪತಿಯಾದ ಚಂದ್ರಮನಿಗೆ ಶಾಪವನ್ನಿಟ್ಟು ಸತಿಯರ ಬೇಡಿಕೆಯನ್ನು ನಿರಾಕರಿಸಿ ಬಿಟ್ಟನು ನನ್ನ ಪತಿಗುಂಟಾದ ಮಗಳವನ್ನು ನಾನೀಗ ಯಾರ ಬಳಿಯಲ್ಲಿ ಹೇಳಲಿ ಅವರಿಲ್ಲ ಅವರಿಲ್ಲ ಈಗ ಚಂದ್ರಲೋಕದಲ್ಲಿ ಸಹಿಸೆನು ನಾ ಜೀವನದ ವ್ಯತೆಯ ಯಾವುದೋ ಒಂದು ದೀನ ಸ್ವರವು ಕೇಳಿ ಬರುತ್ತಿರುವುದಲ್ಲ ಅದೇ ಅದೇ ನನ್ನ ಪತಿಯಾದ ಚಂದ್ರಮನು ತನಗುಂಟಾದ ಮಂಗಳವನ್ನು ಕುರಿತು ಹಾಡುತ್ತಿರುವ ದೀನ ಸ್ವರವೇ. ಸ್ವಾಮಿ, ಪ್ರಾಣೇಶ್ವರ, ಚಂದ್ರಮ್ಮ. ಸಹಿಸೆನು ನಾ
ಶಾಪವ ಕಳೆಯುವುದೆಂದೋ ಮರಣವ ಪಡೆಯುವೆ ಪರಮೇಶ್ವರ. ದಕ್ಷನ ಶಾಪವ ಕಳೆಯುವುದೆಂದೋ ಮರಣವ ಪಡೆಯುವೆ ಸಹಿಸೆನು ನಾ ಜೀವನದ ವ್ಯತೆಯ ಪರಮೇಶ್ವರ. ಸ್ವರವಾಗಿ ದೇಹವ ಈಶ್ವರ ನಡೆಯೋ ಪರಮೇಶ್ವರ. ನ ಸ್ವರವಾಗಿ ದೇಹವ ಈಶ್ವರ ನಡೆಯೋ ಪರಮೇಶ ಪರಮೇಶ ಜಗದೀಶ ಪರಮೇಶ್ವರ. ಹರ ಹರ ಮಹಾದೇವ ದೇವಾ ಹರ ಹರ ಮಹಾದೇವ ದೇವಾ ಶೋಕ ನಿವಾರಣ ಪರಿಹರಿಸೋ ಶೋಕ ನಿವಾರಣ ಪರಿಹರಿಸೋ ಸೂಲಪಾಣಿಯೇ ಪೊರೆಯೋ ದೇವಾ ಸೂಲಪಾಣಿಯೇ ಪೊರೆಯೋ ದೇವಾ ಕ್ಷಮಿಸೋ ಎನ್ನ ಭವಭಯಸೂಲ. ಸಹಿಸೆನು ನಾ ಜೀವನದ ವ್ಯತೆಯ ಪರಮೇಶ್ವರ. ಗಂಗಾಧರ ಎಲ್ಲಿರುವೆ? ಸಕಲ ಗ್ರಹ ರಾಶಿ ತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾ ರಕ್ಕಸಿಯ ಶಿರೋಭೂಷಿತನಾಗಿ ನಿಶಾಪತಿ ಎಂದು ಹೆಸರಾಂತ ನನಗೆ ನನ್ನ ಧರ್ಮಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವಿ ಆ ರೋಹಿಣಿಯ ಸತಿಯ ಅಮೋಘವಾದ ಪ್ರೇಮದಿಂದ ನನಗೆ ಅಮಂಗಳ ಅಮಂಗಳ ಅಮಂಗಳ. ನವಬ್ರಹ್ಮರುಗಳ ಅಧಿನಾಯಕ ಬ್ರಹ್ಮಾಂಡಗಳ ಪವಿತ್ರ ಪೂಜ್ಯನಾದ ಆ ರೋಹಿಣಿ ಪಿತ ದಕ್ಷ ದೇವನಿಂದ ನನಗೆ ಅಮಂಗಳ ಅಮಂಗಳ ಅಮಂಗಳ. ಇಲ್ಲ ಸ್ವಾಮಿ ಇಲ್ಲ, ನಿಮ್ಮ ಮಗಳಕ್ಕೆ ನನ್ನ ಪಿತನೆಲ್ಲ ಕಾರಣ. ನಿಮ್ಮ ಮಗಳ ದೋಷವನ್ನು ತಲೆ ಮೇಲೆ ಹೊತ್ತು ಮೆರೆಯುತ್ತಿರುವ ದೌರ್ಭಾಗ್ಯಳಿ ನಾನು. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನಾರು? ಏಕೆ ಏಕೆ ಸ್ವಾಮಿ, ನಿಮಗೆ ಕಣ್ಣಿಲ್ಲವೇ? ಕಣ್ಣು ಕಣ್ಣು
ಕಣ್ಗಳ ಕಾಂತಿಯನ್ನು ಅಪಹರಿಸಿದೆನಾ ಆ ರೋಹಿಣಿ ಪಿತಾ ದಕ್ಷ ದೇವ. ಸುರಂಗದಿಂದ ಹೊರಹೊಮ್ಮಿದ ಅಗ್ನಿ ಜ್ವಾಲೆಯಂತೆ ನೀನು ನೋಟದಿಂದ ನೋಡುತ್ತಿದ್ದ ನಿಮಗಾಯಿತೆ ಇಂತಹ ದುರ್ದೋಷ. ನನ್ನಿಂದ ಪ್ರಾಣೇಶ್ವರ, ನನ್ನಿಂದ. ಕವಿ ಕವಿದು ಕತ್ತಲೆಯು ಕವಿ ಕವಿದು ನೋಡುತ್ತಿದೆ ಆ ದಶ ದಿಕ್ಕುಗಳನ್ನು. ಅದೇ ಅದೇ ಆ ದಕ್ಷ ಬ್ರಹ್ಮನಿಂದುಂಟಾದ ಬಲಹೀನತ್ವ. ನೀನು ಯಾರು? ನನಗಾಗಿ ಮರುಗುತ್ತಿರುವ ಪೈಸಾಚವೋ ಅಥವಾ ಧೂಮದೇವಿಯೋ? ನಾನೇ ರೋಹಿಣಿ ಎಂಬ ಪೈಶಾಚವು. ತನ್ನ ಪತಿಯ ದಿನಚರಿಯ ಬೆಳಕಿನಲ್ಲಿ ಉದ್ಭವಿಸಿದ ಧೂಮದೇವಿ, ಈ ಚಂದ್ರಮನ ಧರ್ಮ ಪತ್ನಿ ರೋಹಿಣಿಯೇ ನಾನು ಸ್ವಾಮಿ. ರೋಹಿಣಿ ನಾನು. ರೋಧಿಸಬೇಡ ರೋಹಿಣ, ರೋಧಿಸಬೇಡ. ರಂಭಾದಿ ಅಪ್ಸರ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ ರೋಹಿಣ? ನೀನೇಕೆ ಹೀಗಾದೆ? ನೆರೆದ ಸುರಗಂಧರ್ವರ ಪವಿತ್ರ ಕೋಮಲ ಕರೆಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತೆಗಳಿಂದ ಆ ದೇವಗುರುವಾದ ಹಾಂಗಿ ರಸನ ಪವಿತ್ರ ಸ್ವಸ್ತಿ ವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ನಿನ್ನನ್ನು ಕೈ ಹಿಡಿದ ನಿನಗೇಕೆ ಪರಿಭವ ರೋಹಿಣ? ಹೇಗೆ ಪರಿಭವ? ಇಲ್ಲ, ಇದಕ್ಕೆಲ್ಲ ನಾನೇ ಕಾರಣನು. ಹುಟ್ಟುವಾಗ ಆ ದೇವನಿಗೆ ಏಕಿಂತಹ ರೂಪವನ್ನು ಸೃಷ್ಟಿಸಿದನು ಕಾಣಿ. ನನ್ನಲ್ಲಿನ ಪ್ರೇಮವೇ ನಿಮಗೆ ಶಾಶ್ವತವಾದ ದೈವವಾಗಿ ಹೋಗಿರುವುದು. ಪ್ರೇಮ ಪ್ರೇಮ ಪ್ರೇಮ
ತನುವಿನ ಗೆಲುವುದು ನರಕಾಯ ಕೇಶದ ರಾಶಿಯೋ ಯಮನ ಕೇಶದ ರಾಶಿಯೋ ಯಮನ ವನಿತಾ ಪ್ರೇಮ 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 ಹಾಳು ಪ್ರೇಮವೇ ಬಂದ ಬದಲಾವಣೆಗಳನ್ನು ಹಿಂಬುಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಯನ್ನಾಗಿ ಮಾಡುವುದೇ ಹಾಳು ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಅಂದಣದ ಮೇಲೆ ಕುಳಿತಿರುವ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಹಾಳು ಪ್ರೇಮ. ಸೌಗಂಧ ಸೌರಭ್ಯದಿಂದ ಅಲಂಕೃತನಾಗಿ ಮನ್ಮಥನಂತೆ ಪಳೆಯುವ ಸುಂದರ ರೂಪನ್ನು ವಿಕಾರಗೊಳಿಸುವುದೇ ಹಾಳು ಪ್ರೇಮ. ಬೇಡ ಪ್ರೇಮನಾಥ, ಪ್ರೇಮವನ್ನು ನಿರಾಕರಿಸಬೇಡ, ರೋಧಿಸಬೇಡ ರೋಹಿಣ. ನಾನಿನ್ನ ಪ್ರೇಮನಾಥನಲ್ಲ. ಹಾಗಾದ್ರೆ ಮತ್ತಾರು? ನಾನೋರ್ವ ಅನಾಥ. ಇಲ್ಲ ಸ್ವಾಮಿ, ಇಲ್ಲ, ನೀವು ಅನಾಥರಲ್ಲ. ಹಣವಂತರಿಗುಂಟು ದಾಂಪತ್ಯ ಪ್ರೇಮ, ಹಸಿರು ರೆಂಬೆಗಳಿಗುಂಟು ವೃಕ್ಷಗಳ ಪ್ರೇಮ, ಕಮಲಗಳಿಗುಂಟು ಸೂರ್ಯನ ಪ್ರೇಮ, ಪ್ರಾಣಿ ಪಕ್ಷಿಗಳಿಗುಂಟು ಬಾಂಧವ್ಯ ಪ್ರೇಮ. ಆದರೆ ನಮಗಿಲ್ಲವೇ ಸ್ವಾಮಿ ದಾಂಪತ್ಯ ಪ್ರೇಮ? ಮರುಗೊಳಿಸಬೇಡ ರೋಹಿಣ, ಮರುಗೊಳಿಸಬೇಡ ಈ ನಿನ್ನ ಪ್ರೇಮವನ್ನು ಜ್ಞಾಪಕಕ್ಕೆ. ಪ್ರೇಮವೆಂಬ ಭಿಕ್ಷಾ ಪಾತ್ರೆಯನ್ನು ತಲೆ ಮೇಲೆ ಹೊತ್ತುಕೊಂಡಿರುವ ಭಿಕ್ಷುಕಿ ಬಿಡು ದಾರಿಯನ್ನು. ನಿನ್ನಂತ ಅನೇಕ ಹೆಣ್ಣು ಬೊಂಬೆಗಳ ಪ್ರೇಮದಿಂದ ಹಾಳಾದರೆ ಸುರಗಂಧರ್ವ ಕೋಟಿಗಳು. ಹೆಣ್ಣಿನ ಪ್ರೇಮವನ್ನು ಕಣ್ಣಿನಿಂದ ನೋಡಿದರೆ ಮಣ್ಣುಗೂಡುವುದೇ ಹಾಳು ಜನ್ಮ. ನಿನ್ನ ಕೋಮಲವಾದ ಶರೀರವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜು ಗೆಡ್ಡೆಯ ಮಧ್ಯದಲ್ಲಿ ಸಿಲುಕಿದ ಹುಷ್ಟ್ರ ಪಕ್ಷಿಯಂತೆ, ಪಾಷಾಣವನ್ನು ತಿಂದ ಮೂಷಿಕನಂತೆ ಅವರ ಯೌವನವು ವ್ಯರ್ಥವಾಗುವುದು ರೋಹಿಣ, ಎಲ್ಲ ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು ದಸಗೆಟ್ಟಿ ಹಂಬಲಿಸಿ ಬಯಲನ್ನು ನೋಡಿ ಬೊಗಳುವ ನಾಹಿಯ ಬಾಳಾಗುವುದು. ಚೆಲುವೆ ಎಂದು ಹೆಸರಾಂತ ಮಾನುನಿಯರ ಶರೀರವು ಮಾಂಸ ಖಂಡಗಳ ಮನೆಯಾಗಿರುವುದು. ಮಾನುನಿಯರ ಮಹತ್ತರವಾದ ಕುಚಗಳು ಮರಳುಗಾಡಿನ ಅಗ್ನಿ ಕೆಂಡವಾಗಿರುವುದು. ನೀಡು ಕೇಶರಾಶಿಯೇ, ನೀಡು ಕೇಶರಾಶಿಯೇ, ಯಮನ ಪಾಸವೆಂದರಿಯದೆ ಬಾಳುವ ಪ್ರಾಣಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಕ್ಕಿದ ನರಿಯ ನಾಲಿಗೆ ಬಾಳಾಗುವುದು. ಮಮತೆಯಿಂದ ನೀನವರು ದೇವ, ಸೆರೆಗೊಡ್ಡಿ ಬೇಡುವೆನ್ನು ಸೆರಗಿನ ಮನೆಯಲ್ಲಿ ಆ ನಿನ್ನ ಪ್ರೇಮವನ್ನು. ಸೆರಗಿನ ಮನೆಯಲ್ಲ ನಿನ್ನದು, ಅದೊಂದು ಮೃತ್ಯು ದೇವಿಯ ಪ್ರೇಮ ಮಂದಿರ. ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿ. ಬಿಡು ದಾರಿಯನ್ನು. ನನ್ನ ಪ್ರೇಮ ಪೂರಿತನಾದ ಮೃತ್ಯುಂಜಯನನ್ನು ಮೊರೆ ಒಕ್ಕಿ ಬೇಡುವನು. ಅವನೋರ್ವನೇ ನನ್ನ ಶಾಂತಿಯ ಮಮದೇವ. ಬಿಡು ದಾರಿಯನ್ನು. ಪರಮೇಶ್ವರನನ್ನು ಸೆರೆಗೊಡ್ಡಿ ಬೇಡಿ ಅನಂತರ ನಿನ್ನನ್ನು ಸಂಧಿಸುವೆನು. ಬಿಡು ದಾರಿಯನ್ನು. ಪ್ರೇಮದ ಮಾತುಗಳಿಂದ
ನಾಗಭೂಷಣ ನೀಡಿ. ನಿಮಗೆ ಮಂಗಳವಾಗಲಿ ಶ್ರೀ. ಆನಂದ ಆನಂದವೇ ಇದು ಶಿವ ಸತ್ಯ ಆನಂದ ಆನಂದವೇ ಇದು ಶಿವ ಸತ್ಯ ಸಲ್ಲಾಭವೇ ಈ ಭಾವನ ನವಚೇತನ ಈ ಭಾವನ ನವಚೇತನ ಪ್ರೇಮಾನುರಾಗದ ಸಮ್ಮಿಲನ ಪ್ರೇಮಾನುರಾಗದ ಸಮ್ಮಿಲನ ಆನಂದ ಆನಂದವೇ ಶಿವ ಸತ್ಯ ಸಲ್ಲಾಭವೇ. ನಿನ್ನ ಮನದಾಸೆ ಪೂರೈಸಲೆಂದು ಗೌರಿ ಮನೋಹರಿ ನಾನಿಲ್ಲಿ ಬಂದೆ. ನಿನ್ನ ಮನದಾಸೆ ಪೂರೈಸಲೆಂದು ಗೌರಿ ಮನೋಹರಿ ನಾನಿಲ್ಲಿ ಬಂದೆ. ಹೃದಯೇಶ್ವರಿಯೇ ಬಾ ಪ್ರೇಮ ನಿಧಿಯೇ ಹೃದಯೇಶ್ವರಿಯೇ ಬಾ ಪ್ರೇಮ ನಿಧಿಯೇ ಮೂಜಗ ಪ್ರೇಮಕು ಮೂಜಗ ಪ್ರೇಮಕು ಮೂಜಗ ಪ್ರೇಮಕು ಮೂಜಗ ಪ್ರೇಮಕು ಆನಂದ ಸತ್ಯ ಸಲ್ಲಾಭವೇ. ಈ ಭಾವನ ನವಚೇತನ ಈ ಭಾವನ ನವಚೇತನ ಪ್ರೇಮಾನುರಾಗದ ಸಮ್ಮಿಲನ ಪ್ರೇಮಾನುರಾಗದ ನಲ್ಲದೇವಿ ನೋಡಿದೆಯಾ ನಲಿದಾಡಿ ನಮಿಸುತ್ತಿರುವುದ ನಲ್ಲ ಹಂಸಿನಿ ತನ್ನ ನಲ್ಲದೇವನಿಗೆ ಹಾ ಮಾನಸ ಸರೋವರದಲ್ಲಿ ಪತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸನಿಯ ಭಾಗ್ಯವೇ ಭಾಗ್ಯದೇವ. ಅತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರವಾದ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಅಮರ ದೇವಿಯೇ ಮಾತ್ರವಲ್ಲದೆ ಅಮರ ಗಣಗಳಿಗೂ ನೀನು ಜನನಿಯಾದೆ. ಆ ಓಂಕಾರ ನಾದದಿಂದಲೇ ನೀ ಅಮರ ದೇವನಾದಿ. ನಿನ್ನ ಭಜಿಸಿದ ಭಕ್ತಿಯಿಂದಲೇ ನಾ ಅಮರ ದೇವಿಯಾದೆ. ಮೆಚ್ಚಿದನು ಮನಸಾರ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿಯ ಇಂದ್ರಾದಿ ದಶಾಭಿಮುಖದಿಂದ ಚಂಡಮಾರುತನೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮೊರೆ ಹೇಳುವ ಎರಡು ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವಿಸುತ್ತಿರುವ ಮಿಂಚುಗಳ ಎಣಿಕೆಯಂತೆ ಭಯಂಕರ ರಂಜಿಸುತ್ತಿರುವ ಗಂಗಾ ಪ್ರವಾಹದಂತೆ ತನ್ನೆರಡು ಸೊಂಡಿಲುಗಳ ಮಧ್ಯದಲ್ಲಿ ತುಂಬಿರುವ
ಮುತ್ತುಗಳೆಂಬ ನೀರ್ಹನಿಗಳನ್ನು ಮೇಲಕ್ಕೆ ಎಸೆಯುತ್ತಿರುವ ಆ ನೀರ್ಹನಿಗಳನ್ನು ನೋಡು. ಹೌದು ರಾಜೇಶ್ವರಿ, ಆ ಮಾನಸ ಸರೋವರು ನನ್ನ ಪಿತ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತದೆ. ಆದಿರಲಿ, ನೀವೇಕೆ ಈ ವೇಷವನ್ನು ಧರಿಸಿರುವಿರಿ? ಸತಿ, ನಿನ್ನ ನಚ್ಚುಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಈ ಒಂದು ರೂಪ. ನಿಶ್ಚಯ. ಗುರುಲಿಂಗ ಜಂಗಮನು ನೀನೆಂದು ಗುರುಲಿಂಗ ಜಂಗಮನು ನೀನೆಂದು ಗುರುತರದ ಭಸ್ಮ ರುದ್ರಾಕ್ಷಿ ಮಾಲೆ ಭೂಷಿಗಳಾಗಿ ಕಾವ್ಯಂ ಶೋಭಿಸುತ್ತೆನು ನಾ ವರಕಾವ್ಯಂ ಶೋಭಿಸುತ್ತೆನು ನಾ ವರಕಾವ್ಯಂ ಶೋಭಿಸುತ್ತೆನು ನಾ ಪರಮ ಪಾದೋದಕ ಪ್ರಸಾದವಿಂ ಭಜಿಸಿದೆನು ನಾ ಭಕ್ತಿಯಿಂದ ಭಜಿಸಿದ ನೀನೋರ್ವಳೆ ಶಿವಭಕ್ತಳಾದೆ ಕೈಲಾಸದಲ್ಲಿ. ಭಕ್ತಿಯಿಂದ ಬಂದಿತ್ತೆ ಭಾಗ್ಯಸು ದೈವ ನಿನ್ನಿಂದ. ನೀನಲ್ಲವೇ ಆದಿ ಪುರುಷರಾಗಿ ಅನಂತ ಜೀವಗಳಲ್ಲಿ ಹಕ್ಕಿ ಮೇರುತ್ತಿರುವ ಸ್ವಾಮಿ. ನಿನ್ನ ನೆಲೆಯನ್ನು ಕಂಡವರಾರು ದೇವ. ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ಬಹು ವೈಭವದಿಂದ ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಕ್ತಿಯಿಂದ ಭಜಿಸಲು ನಾನಾದ ನಿನಗೊಂದು ರೂಪ, ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿನ್ನ ನಿಜ ರೂಪ ಕಾಣುವ ಬಗೆಗೆ ಪರೇಶ. ಭಕ್ತಿಯಿಂದಲ್ಲದೆ ಕಾಣಬಾರದ ಈ ನನ್ನ ನಿಜ ರೂಪ. ಭಕ್ತಿಯಿಂದ ಭಜಿಸಿದಾತನೇ ಕೈಲಾಸವಾಸ ರಾಜೇಶ್ವರಿ. ಕೇಳು. ರಾರಾದೀಪ ಗೌರಿ ಬಾಸುರೆ ಗೌರಿ ಸೋದರಿ. ರಾರಾದೀಪ ಗೌರಿ ಬಾಸುರೆ ಗೌರಿ ಸೋದರಿ. ರಾರಾದೀಪ ಗೌರಿ ಬಾಸುರೆ ಗೌರಿ ಸೋದರಿ.
ಕಣ್ಣು ನೋಡೈ ಗೌರಿ ರಮಣಿ ಚಾಂದಿ ಬೀಗವ. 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 ಕಣ್ಣಿಂದಾನದ ಕಾಂತ ಮೋಕ್ಷದ ಚಾಂದಿ ಬೀಗವ. ಕಣ್ಣಿಂದಾನದ ಕಾಂತ ಮೋಕ್ಷದ ಚಾಂದಿ ಬೀಗವ. ಕಣ್ಣು ಕಾಣದ ಕಾಂತೆ ಮೋಕ್ಷದ ಚಾಂದಿ ಬೀಗವ. ಕಣ್ಣುಗಾಣದ ಕಾಂತ ಮೋಕ್ಷದ ಚಾಂದಿ ಬೀಗವ. ಕಂಡು ಕಾಣದ ಕಾಂತ ಮೋಕ್ಷದ ಚಾಂದಿ ಬೀಗವ. ಸುಶಂಕರಿಯ ಶಿವಗುಣಗಳ ಜಗನ್ನಾಥ ದೀಪ ಗೌರಿ ಮಾತೆ ಸೌರಿ ಸೋದರಿ. ದೀಪ ಗೌರಿ ಮಾತೆ ಸೌರಿ ಸೋದರಿ. ಶಾಂಭವಿ ಸತ್ವಸನ ಚೆಲ್ಲುವುದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತಿದೆ. ಬೆಂಗದರಾಗಿದ್ರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ರಂಗದರಾಗಿದ್ರೆ ಬರುತ್ತಿತ್ತು ಬೆಳದಿಂಗಳು. ಅವರಲ್ಲದಡೆ ಅವನೇ ನನ್ನ ಸಹೋದರ ಶೌರ್ಯು. ನಿಶ್ಚಯ ಶೌರ್ಯ ಸುದರ್ಶನವೆಂದು ರಜತ ಬಂಡೆಯ ಮೇಲೆ ತನ್ನ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕಾ ಜಲದಂತೆ ಹೊಳೆಯುತ್ತಿರುವುದು. ಎಷ್ಟಾದರೂ ಅವನಲ್ಲವೇ ಗೌರಿ ಸಹೋದರ. ಆಹಾ, ಶೌರ್ಯನ್ನು ಬಂಡಿಸಲು ಎಷ್ಟಾದರೂ ನೀನಲ್ಲವೇ ಶೌರ್ಯ ಸಹೋದರಿ. ಆ ಬಾ, ನಿನ್ನ ಸಾಮಾನು ಬರುವ ತನಕ ಅಲ್ಲಿ ಕಾಣುವ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳೋಣ. ಹಾಗೆ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಗಂಗಾಧರನ ಶೃಂಗ ವಿಭೂಷಣ ಗಂಗಾಧರನ ಶೃಂಗ ವಿಭೂಷಣ ಶೃಂಗಾವಳಿಯ ಸೊಬಗಿನ ಸಿರಿಯ ಶೃಂಗಾವಳಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಅಂಗಜಹರನ ಜಂಗಮ ರೂಪನ
ಪರಮೇಶ್ವರನಿಗೆ ನಮಸ್ಕರಿಸುವೆನು. ನಿಮಗೆ ಮಂಗಳವಾಗಲಿ ಚಕ್ರಧಾರಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ಬನ್ನಿ, ಈ ಪೀಠವನ್ನು ಅಲಂಕರಿಸಿ. ಸಹೋದರಿ, ಕಗ್ಗಲಿನಂತೆ ಕಠಿಣವಾದ ಪೀಠವನ್ನು ಕಲ್ಲೆಂದು ಕೂಳಿರಿಸುವೆಯ? ಅಣ್ಣ, ನೀನಾದರೂ ಲಕ್ಷ್ಮೀಪತಿ, ಸುಖ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ಸುಖಿಯಾಗಿರುವೆ. ನನ್ನ ಸ್ವಾಮಿಯು ನನ್ನನ್ನು ಈ ಗುಹೆಯಲ್ಲಿರಿಸಿ ಮನ ಬಂದಂತೆ ಭಕ್ತರನ್ನು ಹುಡುಕಿಕೊಂಡು ಹೋಗೋ ಕಾರ್ಯದಲ್ಲಿ ನಿರಂತರಾಗಿದ್ದಾರೆ ಅಣ್ಣ. ಹೇಳು ಸತಿ, ಹೇಳು. ಇನ್ನೇನುವೇ ಹೇಳಬೇಕು, ಎಲ್ಲವನ್ನೂ ಹೇಳಿಬಿಡು. ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಒಡ ಹುಟ್ಟಿದರ ಬಾಂಧವ್ಯ ರಕ್ತ ಸಂಬಂಧದಿಂದ ತುಂಬಿರುವುದು. ಒಂದು ಸರಿ ರಕ್ತ ಎರಡು ದೇಹಗಳಲ್ಲಿ ಸಂಚರಿಸುವಾಗ ಅದನ್ನೇನು ವರ್ಣಿಸಬೇಕು ಪರಮಾತ್ಮ? ಹಾಗಲ್ಲ ಸತಿ. ತಂದೆಯ ಮನೆಯು ಸಿರಿ ಸಂಪತ್ತುಗಳಿಂದ ಕೂಡಿ ಮೆರೆಯುತ್ತಿದ್ದರು. ಸ್ತ್ರೀಯರು ಲಗ್ನವಾದ ಮನೆಯನ್ನೇ ಅಲ್ಲಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತ ಪ್ರಾಯ, ಇನ್ನು ತಂದೆಯ ಮನೆಗೆ ಹೋದರಂತೂ ಪುರುಷ ಪ್ರಾಯ. ಪಂಚವರ್ಷಗಳಿಂದ ನಿರ್ಮಿಸಿರುವ ತನ್ನ ಪತಿಯ ಮಂದಿರಕ್ಕಿಂತಲೂ ತಂದೆಯ ಮನೆಯೇ ಮೇಲೆಂದು ಹೊಗಳುವರು, ಅಲ್ಲವೇ ಸತಿ? ಆಹಾ, ಅದೊಂದು ಸ್ತ್ರೀಯರ ನೈಜವಾದ ತಂದೆ ಮನೆ ಸೌಭಾಗ್ಯವಲ್ಲವೇ ದೇವ? ಯಾವ ಭಾಗ್ಯವಾದ? ನಿನ್ನ ಭಾಗ್ಯವೇ ಭಾಗ್ಯ, ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಕಲ್ಲನ್ನು ಪೀಠವೊಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲುಗೆ ಮಾತಾಡಿರುವುದು ಸರ್ವೇಶ್ವರ. ಅದರಲ್ಲಿ ಕ್ಷೀರಸೇನ, ನಿಮ್ಮ ಬರುವಿಕೆ ನೋಡಿದರೆ ಯಾವುದೋ ಕಾರ್ಯಗೌರವವನ್ನು ಸೂಚಿಸುತ್ತದೆ. ಆದರೂ ನಿಮ್ಮನ್ನು ಕಂಡಿದ್ದಾಯ್ತು. ದಕ್ಷ ಸುತೆಯರ ವಿವಾಹ ಮಂಟಪದಲ್ಲಿ ನೋಡಿದ ಆರಾಭ್ಯ ಆ ಬ್ರಹ್ಮದೇವನು ಇತ್ತ ಬರಲೇ ಇಲ್ಲವಲ್ಲ? ಅತ್ತ ನೋಡು ಜಗದೀಶ್ವರ, ಕನಕಾದ್ರಿಯ ತಪ್ಪಲಿನಲ್ಲಿ ಬ್ರಹ್ಮದೇವನು ಬಹು ಸಂಭ್ರಮದಿಂದ ಇತ್ತಲೇ ಬರುತ್ತಿರುವನು. ಮಹಾದೇವನ ಕರುಣಾಕಾಂತಿಯ, ಮಹಾದೇವನ ಕರುಣಾಕಾಂತಿಯ, ಪಶುಪತಿಯನ ಶಿವದೇವನ ಶಂಕರ ನಮಸ್ಕಾರವನ್ನು ಸ್ವೀಕರಿಸಬೇಕು ಶಂಕರ. ನಿಮಗೆ ಮಂಗಳವಾಗಲಿ ಬ್ರಹ್ಮದೇವ. ಬ್ರಹ್ಮನ ದರ್ಶನ ಅಪೂರ್ವವಾಯಿತು. ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದಿರಲಿ. ಬನ್ನಿ, ಈ ಪೀಠವನ್ನು ಅಲಂಕರಿಸಿ. ಆಗಬಹುದು ತಾಯಿ. ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ತಾಯಿ, ನಮ್ಮ ಕಾರ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು ಆದಿಶಕ್ತಿ? ನಿರಂಜನ ದೇವನಾದ ಪರಶಿವನ ಕರುಣವು, ಅಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವು ನಮಗಿರುವಾಗ ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದಿರುವರು. ಅದಿರಲಿ ಕ್ಷೀರಸೇನ,
ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರು ಬರುವುದಿಲ್ಲ ಶಂಕರ. ನಿಮ್ಮ ಕರುಣವನ್ನು ಭವಾನಿ ದೇವಿಯ ನಿಮ್ಮ ಆಶೀರ್ವಾದವನ್ನು ಭವಾನಿ ದೇವಿಯ ಕರುಣವನ್ನು ಪಡೆಯಲು ಬರುವುದೇ ಈ ಕೈಲಾಸಕ್ಕೆ ಬರಲು ಕರ್ತವ್ಯ. ಹಾಗಾದರೆ ನಮ್ಮಿಂದ ನಿಮಗೆ ಆಗಬೇಕಾದಂತಹ ಕಾರ್ಯಗೌರವವಾದರೂ ಏನು? ದೇವದೇವ, ಸುರಭೂಮಿಯು ಒಡೆಯನಿಲ್ಲದ ವಸ್ತುವಿನಂತೆ ಗತಿಸಿ ಕಂಗಾಲಾಗಿರುವುದು ದೇವ. ಆದ್ದರಿಂದ ನಿಮ್ಮ ಕರುಣಾಮೃತವು ಅವರಿಗೆ ಬೇಕಾಗಿರುವುದು ದೇವ. ಬ್ರಹ್ಮದೇವನ ಮಾತು ನಿಶ್ಚಯ. ದೇವತೆಗಳು ದೇವಭೂಮಿಯಲ್ಲಿ ಒಂದು ನಿಶ್ಚಲವಾದ ಶಿವಮೂರ್ತಿಯನ್ನು ಪ್ರತಿಷ್ಠಾನೆ ಮಾಡಬೇಕೆಂದಿರುವುದು. ಆದ್ದರಿಂದ ಅವರಿಗೆ ನಿಮ್ಮ ಕರುಣಾಮೃತವು ಬೇಕಾಗಿರುವುದು. ಕೇಳಿದೆಯಾ ಸತಿ ಭಕ್ತರ ಭಿನ್ನಹವನ್ನು? ಇದೇನು ನನಗೆ ಹೊಸದಲ್ಲ ದೇವ. ಬಹುದಿನದಿಂದ ನರಳುತ್ತಿದ್ದ ರೋಗಿ ಸಂಜೀವನಿ ಹುಡುಕಿಕೊಂಡು ಹೋಗುವಾಗ ಮುಂಗಾಲಿಗೆ ಸಂಜೀವನಿ ಸಿಕ್ಕಿ ಎಳೆದಂತಾಯ್ತು ಅಷ್ಟೇ. ಹಾಗಲ್ಲ ಸುದೇವಿ, ಭಕ್ತರು ಅಮೃತಾದೇಹಿಗಳು. ಅವರುಗಳಿಗೆ ಭವಬಂಧನಗಳಿಲ್ಲ. ಇಹದಲ್ಲಿ ಪರದಲ್ಲಿ ಕೈಲಾಸದಲ್ಲಿ ಆ ಭಕ್ತಿಯನ್ನು ಅರಿತವನೇ ಭಾಗ್ಯವಂತನು. ಅವರು ನಿನಗಿಂತಲೂ ನನಗೆ ಕರಹಿತರಾಗಿದ್ದಾರೆ. ಏನು, ನನಗಿಂತಲೂ ಭಕ್ತರೇ ಕರಹಿತರಾದ ಮೇಲೆ ನನ್ನನ್ನೇಕೆ ಲೆಕ್ಕವಾಗಿ? ಸತಿ ಸತಿ, ಜನರ ಮೇಲಿನ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡೆನು. ನೀನರಿತಿಲ್ಲವೇ ಸತಿ? ಶರಣ ಸತಿ ಲಿಂಗಪತಿ ಎಂಬ ವೇದಕೋಶವನ್ನು. ಧನ್ಯಳಾದೆ. ಶಂಕರಿನಾದ ಪರಮೇಶ್ವರ ಶಂಕರಿನಾದ ಪರಮೇಶ್ವರ ದೇವಾದಿದೇವ ಶಿವ ಮಹಾದೇಶ್ವರ ದೇವಾದಿದೇವ ಶಿವ ಮಹಾದೇಶ್ವರ ಶಂಕರಿನಾದ ಪರಮೇಶ್ವರ ಪರಮಾತ್ಮ, ಇದು ನಿಮಗೆ ನಮಸ್ಕರಿಸುವೆನೋ ದೇವ. ನಿನಗೆ ಮಂಗಳವಾಗಲಿ ನಂದೀಶ್ವರ. ನಂದೀಶ್ವರ ಪರಮಾತ್ಮ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಪರಮಾತ್ಮ, ಗಳ ಈಳನಾದ ಚಂದ್ರಮನು ನಿಮ್ಮ ದರ್ಶನಕ್ಕಾಗಿ ಕಾದು ನಿಂತಿರುವನು ಮಹಾದ್ವಾರದಲ್ಲಿ. ಆತನನ್ನು ಬಹುಬೇಗ ಕರೆತರುವಂತವನಾಗು. ಆಗಬಹುದು ದೇವ. ನೋಡು ನೀ ಎನ್ನ ಪರಿಭವದ ಮಾದೆ.
ಅಭಯವನಿತು ಶಂಕರ ನೋಡು ಪರಮೇಶ್ವರ कर्मद बाधे कायमोहद वायु विषवेन्द्रियद बाधे शंकर जनन मरणಗಳ ಬಾಧೆ ಪರಮೇಶ್ವರ ಜನನ ಮರಣಗಳ ಬಾಧೆ ತಾಪ ಸಮುದಾಯದ ತಾಪ ಸಮುದಾಯದ ಅದು ನನಗೆ ಶಂಕರ ನೋಡು ನೀ ಪರಿಗಣನೆ ಮಾಡಿ ಅಭಯವನಿತು ಶಂಕರ ಶಂಕರ ಶಿವನೇ ಶಿವನೇ ಶಾಂತನಾಗು ಚಂದ್ರಮ್ಮ, ಶಾಂತನಾಗು. ಪರಮೇಶ್ವರ, ಕಳಹೀನನಾದ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಪರಮೇಶ್ವರ, ಬೇಡಿಕೊಳ್ಳುವೆನು. ಚಂದ್ರಮ್ಮ, ನಿನಗಾಯಿತೇಕೀ ಪರಿಭವ? ಹೌದು. ಯಾರಿಂದ ನಡೆಯಿತು? ಅದೊಂದು ತಾನಾಗಿ ಸಂಭವಿಸಿದ ಆ ದಕ್ಷ ಬ್ರಹ್ಮನ ಶಾಪ. ದಯಮಾಡಿ ನನ್ನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ಶಂಕರ, ಬೇಡಿಕೊಳ್ಳುವೆನು. ಭಯ ಪಡಬೇಡ ರಜನಿಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟಜುಟಾಗ್ರಹ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಸುಖ ಸಂಪತ್ತುಗಳು. ಚಂದ್ರಮ, ನಿನ್ನ ಗಗನ ಮಾರ್ಗದ ದಿನಚರಿಯ ಸಂಚಾರ ಭಾಗದಲ್ಲಿ ಪ್ರತಿದಿನವೂ ಒಂದೊಂದೇ ಕಳೆ ಹೆಚ್ಚಿ ಹುಣ್ಣಿಮೆಯ ಶುಕ್ಲ ಪಕ್ಷದಲ್ಲಿ ಷೋಡಶ ಕಲಾಪೂರ್ಣ ಚಂದ್ರಮನಾಗಿ ಮೆರೆದು ವಿಖ್ಯಾತನಾಗು. ಪರಮೇಶ್ವರ, ಕಣ್ಣಾರ ಕಂಡೇ ಪ್ರಭು ಶಂಕರ, ಪ್ರಭು ಶಂಕರ. ಕಣ್ಣಾರ ಕಂಡೆ ಪ್ರಭು ಶಂಕರ, ಪ್ರಭು ಶಂಕರ. ಶಿವಸತಿಯ ಲೋಲ ತ್ರಿಶೂಲ, ಶಿವಸತಿಯ ಲೋಲ ತ್ರಿಶೂಲ. ನಿನ್ನೆಯ ಪಾದವನಂತಿರುವ ಪಾವನ ಮೂರ್ತಿಯ ಪಾದಗಳ
ನಮ್ಮ ಸ್ವರೂಪನು ಶಾರದ ಪತಿಯು ತ್ರಿಮೂರ್ತಿಗಳ ದಿವ್ಯ ಕಂಡೆನು ಹಿ ಪ್ರತಿರೂಪ ತ್ರಿಮೂರ್ತಿಗಳ ದಿವ್ಯ ಕಂಡೆನು ಹಿ ಪ್ರತಿರೂಪ ದಕ್ಷನ ಶಾಪದಿ ನಾ ಮುಕ್ತನಾದೆ ದಕ್ಷನ ಶಾಪದಿ ನಾ ಮುಕ್ತನಾದೆ ಕಣ್ಣಾರ ಕಂಡೆ ಪ್ರಭೋ ಶಂಕರ ಪ್ರಭೋ ಶಂಕರ ಪ್ರಭೋ ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ಕಂಡಂತಾಯಿದೆ ಆ ದಕ್ಷ ಬ್ರಹ್ಮನು ಮಾಡಿದ ಮಹತ್ತರವಾದ ಕಾರ್ಯವನ್ನು. ದೇವ, ಆದರೂ ಪಾವನಾದ ನೀ ಚಂದ್ರಮ್ಮ ತಮ್ಮ ದರ್ಶನದಿಂದ. ಚಂದ್ರಮ್ಮ, ಪವಿತ್ರ ದೇವನ ವರಾಸ್ತವು ನಿನ್ನ ಮಸ್ತಕದ ಮೇಲೆ ಬೀಳಲು ಆ ಚಂದ್ರಾರ್ಕವಾದ ಪದವಿಯನ್ನು ಪಡೆದ ನೀನೇ ಭಾಗ್ಯಶಾಲಿ. ಎರಡನೇದಾಗಿ ಒಂದೇ ಕಾಲದಲ್ಲಿ ತ್ರಿಮೂರ್ತಿಗಳ ದರ್ಶನವನ್ನು ಪಡೆದ ನಾನು ಧನ್ಯನಾದೆ. ಪರಮೇಶ್ವರ, ಕಾಲಾತೀತವಾಯಿತು. ಕ್ಷತ್ರ ಪೂಜೆಗೆ ಶ್ರೀಮನ್ನಾರಾಯಣನೊಡನೆ ದಯಮಾಡಿಸಬೇಕು. ಚಂದ್ರಮ್ಮ, ನಂದೀಶ್ವರ, ನೀವು ಸಹ ದಯಮಾಡಿಸಿರಿ. ಆಗಬಹುದು ದೇವ. ಹರಣ ಕರುಣೆ ಇರಲು ಜಗದಿ ಸರಿಗಪ ಗಪ ದಸ ಪದ ಸರಿಗ. ಮಹಾದೇವ ಜಗದೊಳು ನಾ ಕಂಡೆ ಶಂಕರನ. ಜಗದೊಳು ನಾ ಕಂಡೆ ಶಂಕರನ. ಶ್ರೀ ಸತಿ ಲೋಲನ ರಜತಗಿರಿ ಸತಿ ಲೋಲನ ರಜತಗಿರಿ ದರ್ಶನ ತಾಪವ ತೊರೆದವನ. ಮಹಾದೇವ ಜಗದೊಳು ನಾ ಕಂಡೆ ಶಂಕರನ. ದಕ್ಷನ ಸಾಪವ ಪರಿಹರಿಸಿ ಗಾರಿ ಸಾದ ಪದ ಸಾದ ಪಾಗರಿಸದ ಗರಿ ಧರಿಸದ ಪದ ದಕ್ಷನ ಸಾಪವ ಪರಿಹರಿಸಿ ಚಂದ್ರನ ಕಾಯ್ದ ಮುಕ್ಕಣ್ಣನ. ದಕ್ಷನ ಸಾಪವ ಪರಿಹರಿಸಿ ಚಂದ್ರನ ಕಾಯ್ದ ಮುಕ್ಕಣ್ಣನ. ಕೈಯಲ್ಲಿ ಒಂದು ಡಮರುಗವ ಹಿಡಿದು ಜಗವನ್ನೇ ತಣಿಸುವ ಮೂರ್ತಿಯ. ಕೈಯಲ್ಲಿ ಒಂದು ಡಮರುಗವ ಹಿಡಿದು ಜಗವನ್ನೇ ತಣಿಸುವ ಮೂರ್ತಿಯ. ಯಾವ ರೀತಿ ಈಗ ನಾನು ಎನ್ನುತ್ತ ನಾ ಕಂಡೆ ಶಂಕರನ. ಸತಿ ಲೋಲನ ರಜತಗಿರೀಶನ. ಸತಿ ಲೋಲನ ರಜತಗಿರೀಶನ. ದರ್ಶನ ತಾಪವ ತೊರೆದವನ. ಮಹಾದೇವ ಜಗದೊಳು ನಾ ಕಂಡೆ ಶಂಕರನ. ಮಹಾದೇವ ದಕ್ಷ ಬ್ರಹ್ಮನ ಶಾಪದಿಂದ ನರಳುತ್ತಿದ್ದ ಚಂದ್ರಮನ ವ್ಯಾಕುಲವೆಲ್ಲವೂ ಇಂದಿಗೆ ಹಾಳಾದವು.
ಶಂಕರನು ಚಂದ್ರಮನಿಗೆ ದಕ್ಷ ಬ್ರಹ್ಮನ ಶಾಪವನ್ನು ವಿಮೋಚನೆ ಮಾಡಿದನು. ಆದರೆ ದಕ್ಷ ಬ್ರಹ್ಮನು ನಾನೇ ಶಿವನೆಂದು, ಶಿವನು ತನ್ನ ಜಾಮಾತನೆಂದು ಭೃಗುದೇವರೊಡನೆ ಅಟ್ಟಾಸದಿಂದ ಮೆರೆಯುತ್ತಿರುವನು. ಈಗ ಶ್ರೀಮನ್ನಾರಾಯಣನು ಶಂಕರನನ್ನು ಕರೆದುಕೊಂಡು ಭೃಗು ಮಹರ್ಷಿಯ ಆಶ್ರಮದ ಮಾರ್ಗವಾಗಿ ಹೋಗುತ್ತಿರುವರು. ಮುಂದೇನಾಗುವುದು ನೋಡುವೆನು. ಮಹಾದೇವ ಮಹಾದೇವ. ಚಂದ್ರನಿಗಾಯಿತು ಆನಂದ, ಚಂದ್ರನಿಗಾಯಿತು ಆನಂದ, ದರೆಯನ್ನು ಬೆಳಗುವ ಮಹಾನಂದ. ಚಂದ್ರನಿಗಾಯಿತು ಆನಂದ, ದರೆಯನ್ನು ಬೆಳಗುವ ಮಹಾನಂದ. ಕೈಯಲ್ಲಿ ಒಂದು ಡಮರುಗವ ಹಿಡಿದು ಜಗವನ್ನೇ ತಣಿಸುವ ಮೂರ್ತಿಯ, ಕೈಯಲ್ಲಿ ಒಂದು ಡಮರುಗವ ಹಿಡಿದು ಜಗವನ್ನೇ ತಣಿಸುವ ಮೂರ್ತಿಯ. ಯಾವ ರೀತಿ ಈಗ ನಾನು ಎನ್ನುತ್ತ ನಾ ಕಂಡೆ ಶಂಕರನ. ಗರಿದ ಗರಿದ ಗರಿ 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 ಗಪ ದಪ ದಪ ಪಪ ಗರಿ ಗರಿ ಮಹಾದೇವ ಮಹಾದೇವ. ಜಗದೊಳು ನಾ ಕಂಡೆ ಶಂಕರನ. ಶ್ರೀ ಸತಿ ಲೋಲನ ರಜತಗಿರೀಶನ